हाई एलू नमस्कार नहीं नोड़ता कन्ड टेक यूट्यूब चैनल फ्रेंड्स यारेल मोबाइल क्रोम अप्लिकेशन और वीडियो नो खंडी तपदे वीडियो संपूर्ण नोड़े प्रतियो दिन प्रतियो मोबाइल प्रतियोबल क्रोम अप्लिकेशन बंद प्रतियो मोबाइल प्रतियो मोबाइल क्रोम अप्लिकेशन यूज मैं प्रतियो प्रतियोबू क्रोम अप्लिकेशन आदमी तक प्रतियोगी और वीडियो खंडित तपदे वीडियो संपूर्ण नोड़े ऐनप नोड़े निम्हे नाकु इंपार्टेंट तुम यूज प्रतियो क्रोम मोबाइल तक प्रतियो इंपार्टेंट नाकु निम्हे इंपार्टेंट ನಾನು ನಿಮಗೆ ನಾಲ್ಕು ಸೆಟ್ಟಿಂಗ್ ಹೇಳ್ತೀನಿ ಸೀಕ್ರೆಟ್ ಸೆಟ್ಟಿಂಗ್ ಅಂದ್ರೆ ನಾಲ್ಕು ಇಂಪಾರ್ಟೆಂಟ್ ನಿಮ್ಮೊಂದು ಕ್ರೋಮ್ ನಾನು ನಾಲ್ಕು ಸೆಟ್ಟಿಂಗ್ ಹೇಳ್ತೀನಿ ಈ ನಾಲ್ಕು ಸೆಟ್ಟಿಂಗ್ ನಿಂದ ನಿಮ್ಮೊಂದು ಕ್ರೋಮ್ ಬ್ರೌಸರ್ ತುಂಬಾ ಸೇಫ್ಟಿ ಅಂತ ಹೇಳಬಹುದು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ನಾಲ್ಕು ಸೆಟ್ಟಿಂಗ್ ನೀವು ಆನ್ ಮಾಡಿದ್ರೆ ನಿಮ್ಮೊಂದು ಕ್ರೋಮ್ ಬ್ರೌಸರ್ ನಿಮಗೆ ತುಂಬಾ ಸೇಫ್ಟಿ ಆಗುತ್ತೆ ಆ ನಾಲ್ಕು ಸೆಟ್ಟಿಂಗ್ ನಿಂದ ನೀವು ಏನೆಲ್ಲಾ ಮಾಡಬೇಕು ಅಂತ ನಾನು ಅದನ್ನು ಕೂಡ ಹೇಳ್ತೀನಿ ಹೇಳಬೇಕು ಮೊದಲನೇ ಸೆಟ್ಟಿಂಗ್ ನಿಂದ ನೀವು ಕ್ರೋಮ್ ಅಲ್ಲಿ ಏನು ಮಾಡಬಹುದು ನಿಮ್ಮೊಂದು ಬ್ಯಾಟರಿ ಕೂಡ ನೀವು ಸೇವ್ ಮಾಡ್ಕೋಬಹುದು ಬ್ಯಾಟರಿ ಕ್ರೋಮ್ ನಿಂದ ಬ್ಯಾಟರಿ ಕೂಡ ಸೇವ್ ಮಾಡ್ಕೋಬಹುದು ಅದು ಯಾವ ರೀತಿ ಸೇವ್ ಮಾಡೋದು ಅದನ್ನು ಕೂಡ ಹೇಳ್ತೀನಿ ಮತ್ತೆ ಅದರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ಹೇಳಬೇಕಾದ್ರೆ ನಿಮ್ಮೊಂದು ಮೊಬೈಲಲ್ಲಿ ನಿಮ್ಮೊಂದು ಕ್ರೋಮ್ ಅಲ್ಲಿ ಈ ಸೆಟ್ಟಿಂಗ್ ಆನ್ ಮಾಡಿದ್ರೆ ಇದು ಇದರಿಂದ ಏನಾಗುತ್ತೆ ನಿಮ್ಮೊಂದು ಡಾಟಾ ಕೂಡ ನೀವು ಸೇವ್ ಮಾಡ್ಕೋಬಹುದು ನಿಮ್ಮೊಂದು ಕ್ರೋಮ್ ಅಲ್ಲಿ ಡಾಟಾ ಕೂಡ ಸೇವ್ ಮಾಡ್ಕೋಬಹುದು ಮತ್ತೆ ಅದರ ಜೊತೆಗೆ ನಿಮ್ಮೊಂದು ಸೇಫ್ಟಿ ಬ್ರೌಸರ್ ಕೂಡ ಯೂಸ್ ಮಾಡ್ಕೋಬಹುದು ಮತ್ತೆ ಅದರ ಜೊತೆಗೆ ನೀವು ಲಾಸ್ಟ್ ಗೆ ನಿಮ್ಮೊಂದು ನೀವು ಏನಾದರೂ ನಿಮ್ಮೊಂದು ಕ್ರೋಮ್ ನಿಂದ ನೀವು ಇನ್ನೊಬ್ಬರಿಗೆ ನಿಮ್ಮ ಪೇಮೆಂಟ್ ಮಾಡೋದು ಮತ್ತೆ ಗೂಗಲ್ ನಿಂದ ಏನು ಪೇಮೆಂಟ್ ಮಾಡೋದು ನೆಟ್ ಇದರಿಂದ ಟ್ರಾನ್ಸ್‌ಫರ್ಮೇಷನ್ ಮಾಡೋದು ಪೇಮೆಂಟ್ ಟ್ರಾನ್ಸ್‌ಫರ್ ಮಾಡೋದು ಅಂತ ನಿಮ್ಮೊಂದು ಕ್ರೋಮ್ ನಲ್ಲಿ ಮಾಡ್ತಾ ಇರ್ತೀರಾ ಅದಕ್ಕೋಸ್ಕರ ಅದರ ಸೇಫ್ಟಿಗೋಸ್ಕರ ನೀವು ಮಾಡಬೇಕಾಗುತ್ತೆ ಅದರಿಂದ ನಾನು ನಿಮಗೆ ನಾಲ್ಕು ಇಂಪಾರ್ಟೆಂಟ್ ನಾನು ನಿಮಗೆ ನಿಮ್ಮೊಂದು ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ನಲ್ಲಿ ಕ್ರೋಮ್ ನಲ್ಲಿ ನಾನು ನಿಮಗೆ ನಾಲ್ಕು ಇಂಪಾರ್ಟೆಂಟ್ ಸೆಟ್ಟಿಂಗ್ ಅಂತ ಪ್ರತಿಯೊಂದು ಸೆಟ್ಟಿಂಗ್ ನಿಂದ ನಿಮಗೆ ತುಂಬಾ ಪ್ರತಿಯೊಬ್ಬರು ಕೂಡ ನಿಮ್ಮೊಂದು ಮೊಬೈಲ್ ನಲ್ಲಿ ಕ್ರೋಮ್ ಇದೆ ಅಂದ್ರೆ ಅಪ್ಲಿಕೇಶನ್ ತಕ್ಷಣ ನೀವು ಏನು ಮಾಡ್ಕೋ ಜಸ್ಟ್ ಏನೋಲ್ಲ ಈ ವಿಡಿಯೋ ನೋಡಿ ತಕ್ಷಣ ಅಂದ್ರೆ ತಕ್ಷಣ ನೀವು ನಿಮ್ಮೊಂದು ಕ್ರೋಮ್ ಕ್ರೋಮಲ್ಲಿ ಹೋಗಿ ನಿಮ್ಮೊಂದು ನೀವು ನಾಲ್ಕು ಸೆಟ್ಟಿಂಗನ್ನು ಆನ್ ಮಾಡ್ಕೋಬೋಗುತ್ತೆ ಈ ನಾಲ್ಕು ಸೆಟ್ಟಿಂಗ್ ಆನ್ ಮಾಡ್ಕೋತೆ ಯಾಕಂದ್ರೆ ಹೇಳ್ಬೇಕು ನೀವು ಏನಾದರೂ ಸೇಫ್ಟಿಯಾಗಿ ನೀವು ಬ್ಯಾಂಕಿಂಗ್ ಟ್ರಾನ್ಸ್ಫರ್ ಮಾಡುವಾಗ ನಿಮ್ಮೊಂದು ಕ್ರೋಮ್ನಲ್ಲಿ ನೀವು ಯಾರ್ಯಾರು ಬ್ಯಾಂಕಿಂಗ್ ಟ್ರಾನ್ಸ್ಫರ್ ಮಾಡುವಾಗ ಅದರಿಂದ ಏನಾಗುತ್ತೆ ಯಾಕೋ ಚಾನ್ಸ್ ಕೂಡ ಇರುತ್ತೆ ಅದಕ್ಕೋಸ್ಕರ ಪ್ರತಿಯೊಬ್ಬರು ಹೇಳ್ತೀನಿ ಈ ನಾಲ್ಕು ಇಂಪಾರ್ಟೆಂಟ್ ಸೆಟ್ಟಿಂಗ್ ನಾನು ನಿಮಗೆ ಇವತ್ತು ನೋಡಿ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಇದೆ ಪ್ರತಿಯೊಬ್ಬರು ವಿಡಿಯೋ ತಪ್ಪದೆ ನೋಡಬೇಕು ನಿಮಗೋಸ್ಕರ ಈ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಕ್ಲಿಯರಿಗೆ ಅಂತ ಇವತ್ತೊಂದು ಇದರಲ್ಲಿ ನಾನು ನಿಮಗೆ ಈ ನಾಲ್ಕು ಇಂಪಾರ್ಟೆಂಟ್ ಸೆಟ್ಟಿಂಗ್ ಯಾವ್ಯಾವ ಸೆಟ್ಟಿಂಗ್ ಅಂತ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ಅಂತ ಇವತ್ತೊಂದು ಸ್ಟಾರ್ಟ್ ಮಾಡಿ ಇವತ್ತೊಂದು ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ ಯಾರು ಸಂತರ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಯ್ಯಪ್ಪ ಕಾಲ್ ಬಿಟ್ಟು ಟನ್ನ ಕ್ಲಿಕ್ ಮಾಡಿ ಅಂತ ಇವತ್ತೊಂದು ಸ್ಟಾರ್ಟ್ ಇವತ್ತೊಂದು ಸ್ಟಾರ್ಟ್ ಮಾಡೋದು ಮುಂಚೆ ಪ್ರತಿಯೊಬ್ಬರು ಹೇಳ್ತೀನಿ ಈ ವಿಡಿಯೋನ ಜಾಸ್ತಿ ಜನ ಎಲ್ಲ ಒಂದು ಮೊಬೈಲ್ ಆಲ್ಮೋಸ್ಟ್ ಎಲ್ಲ ಒಂದು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ ಈಗ ಅವ್ರೆಲ್ಲರಿಗೆ ಈ ವಿಡಿಯೋ ಶೇರ್ ಮಾಡಿ ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಇದೆ ಅವರು ಕೂಡ ಯೂಸ್ ಮಾಡಿ ಅಂತ ಇವತ್ತೊಂದು ಸ್ಟಾರ್ಟ್ ಬನ್ನಿ ಇವತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಅವು ನಾಲ್ಕು ಸೆಟ್ಟಿಂಗ್ ಯಾವ ರೀತಿ ಆನ್ ಮಾಡೋದು ಅಂತ ನಾನು ನಿಮಗೆ ಏನು ಅಪ್ಲಿಕೇಶನ್ ಇಲ್ಲ ಜಸ್ಟ್ ಏನಲ್ಲ ನಿಮ್ಮೊಂದು ಮೊಬೈಲಲ್ಲಿ ನಿಮ್ಮೊಂದು ಕ್ರೋಮ್ ಬ್ರೌಸರಲ್ಲಿ ನೀವು ಮಾಡ್ಬೋದು ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ಅಂತ ಇವತ್ತೊಂದು ಸ್ಟಾರ್ಟ್ನ ಬನ್ನಿ ಮೊಬೈಲ್ ಸ್ಕ್ರೀನಲ್ಲಿ ಈಗ ನೀವು ನಿಮ್ಮೊಂದು ಮೊಬೈಲ್ನಲ್ಲಿ ಕ್ರೋಮ್ ಅನ್ನೋ ಒಂದು ಅಪ್ಲಿಕೇಶನ್ ಇದ್ದರೆ ಅದರಲ್ಲಿ ನೀವು ಯೂಸ್ ಮಾಡ್ತಾ ಇದ್ದರೆ ಯೂಸ್ ಮಾಡ್ತಾ ಅಂತಲ್ಲಿ ಕ್ರೋಮ್ ಅನ್ನೋ ಅಪ್ಲಿಕೇಶನ್ ಇದ್ದರೆ ನೀವು ಖಂಡಿತವಾಗಿ ಇವು ನಾಲ್ಕು ಸೆಟ್ಟಿಂಗ್ ಇಂಪಾರ್ಟೆಂಟ್ ಇವು ನಾಲ್ಕು ಇಂಪಾರ್ಟೆಂಟ್ ಸೆಟ್ಟಿಂಗನ್ನು ನೀವು ಆನ್ ಮಾಡಬೇಕಾಗುತ್ತೆ ಈ ನಾಲ್ಕು ಸೆಟ್ಟಿಂಗನ್ನು ನೀವು ಆನ್ ಮಾಡಬೇಕು ಇದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಪ್ರತಿಯೊಬ್ಬರು ಕೂಡ ನಿಮ್ಮೊಂದು ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಇದೆ ಅಂದರೆ ತಕ್ಷಣ ನೀವು ಆಟೋಮೆಟಿಕ್ ಇವು ನಾಲ್ಕು ಸೆಟ್ಟಿಂಗನ್ನು ನೀವು 100% ಖಂಡಿತವಾಗಿ ನೀವು ತಪ್ಪದೇ ಮಿಸ್ ಮಾಡಿದ್ರೆ ನಾಲ್ಕು ಸೆಟ್ಟಿಂಗನ್ನು ನೀವು ಆನ್ ಮಾಡಬೇಕಾಗುತ್ತೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಈಗ ಬಂದುಬಿಟ್ಟು ಮೊದಲನೇ ಸೆಟ್ಟಿಂಗ್ ಏನಪ್ಪ ಅಂದ್ರೆ ಹೇಳ್ಬೇಕು ಅದರಿಂದ ಏನಾಗುತ್ತೆ ಅಂತ ಹೇಳ್ಬೇಕು ನಿಮ್ಮ ಮೊದಲನೇ ಸೆಟ್ಟಿಂಗ್ ಬಂದುಬಿಟ್ಟು ನಿಮ್ಮೊಂದು ಬ್ಯಾಟ್ರಿ ಪಿಕಪ್ ಸೇವ್ ಅಂದರೆ ನಿಮ್ಮೊಂದು ಬ್ಯಾಟ್ರಿ ಸೇವ್ ಕ್ರೋಮ್ನಿಂದ ಬ್ಯಾಟ್ರಿ ಸೇವ್ ಅದು ಯಾವ ರೀತಿ ಆಗುತ್ತೆ ಅಂದರೆ ನಿಮಗೆ ಹೇಳ್ಬೇಕ್ರೆ ಈಗ ಆ್ಯಕ್ಚುಲಿ ಬೇಕಾದ್ರೆ ನೀವು ಕ್ರೋಮ್ನಲ್ಲಿ ನೀವು ವಿಡಿಯೋ ನೋಡ್ಬೋದು ಮತ್ತು ನೀವು ಏನಾದರೂ ಮಾಡುವಾಗ ನಿಮ್ಮೊಂದು ಚಾರ್ಜಿಂಗ್ ತುಂಬ ಸ್ಪೀಡ್ ಆಗುತ್ತೆ ಆವಾಗ ನೀವು ಏನು ಮಾಡಬೇಕು ಅದು ಚಾರ್ಜಿಂಗ್ ಅನ್ನು ಕಡಿಮೆ ಮಾಡಬೇಕಾದ್ರೆ ಅದರ ಸೆಟ್ಟಿಂಗ್ ಅದು ಅದರ ಸೆಟ್ಟಿಂಗ್ ನಾನು ನಿಮಗೆ ಹೇಳ್ತೀನಿ ಮೊದಲನೇದಾಗಿ ಬ್ಯಾಟ್ರಿ ಅಂದರೆ ಬ್ಯಾಟ್ರಿ ಸೇವ್ ಅಂದ್ರೆ ನಿಮ್ಮೊಂದು ಅದರಿಂದ ಏನಾಗುತ್ತೆ ನಿಮ್ಮೊಂದು ಬ್ಯಾಟ್ರಿ ಕೂಡ ಸೇವ್ ಆಗುತ್ತೆ ಜಾಸ್ತಿ ಬ್ಯಾಟ್ರಿ ಇದ್ದಾಗ ಏನು ಮಾಡ್ಬೇಕಾದ್ರೆ ಮೊದಲನೇದಾಗಿ ನಿಮ್ಮೊಂದು ಕ್ರೋಮ್ ಓಪನ್ ಮಾಡ್ಕೊಳ್ಳಿ ಆ ಸೆಟ್ಟಿಂಗ್ ಯಾವ ರೀತಿ ಆನ್ ಮಾಡೋದು ತೋರಿಸ್ತೀನಿ ಏನೋ ಜಸ್ಟ್ ನಿಮ್ಮೊಂದು ಕ್ರೋಮ್ ಓಪನ್ ಮಾಡಿ ಗೂಗಲ್ ಓಪನ್ ಮಾಡಿ ಗೂಗಲ್ ಓಪನ್ ಮಾಡಿದ ತಕ್ಷಣ ನೀವು ಏನು ಮಾಡ್ಕೊಳ್ಳಿ ನೀವು ಏನು ಸರ್ಚ್ ಮಾಡ್ತೀವಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸೈಡ್ ಕೂಡ ತೋರಿಸ್ತೀನಿ ನೋಡ್ಬೋದು ಕ್ರೋಮ್ ಅಂತ ಸರ್ಚ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಕ್ರೋಮ್ ನಾನು ನಿಮಗೆ ತೋರಿಸ್ತೀನಿ ಕ್ರೋಮ್ ಕ್ರೋಮ್ ಅಂತ ಹಾಕಿ ಮತ್ತು ಇಲ್ಲಿ ಪಾಯಿಂಟ್ ಕೊಟ್ಟು ಡ್ಯಾಶ್ ಹಾಕಿ ಡ್ಯಾಶ್ ಹಾಕಿ ಮತ್ತು ಕ್ರೋಮ್ ಕ್ರೋಮ್ ಅಂತ ಹಾಕಿ ಮತ್ತು ಪಾಯಿಂಟ್ ಹಾಕಿ ವರ್ಸಲ್ ಅಂತ ಇರುತ್ತೆ ಇತ್ರ ಮೇಲೆ ಕ್ಲಿಕ್ ಮಾಡಿ ನಾನು ನಿಮಗೆ ತೋರಿಸ್ತಾ ನಿಮಗೆ ಕಾಣಿಸ್ತಾ ಇದ್ದಾರೆ ಮೇಲ್ಗಡೆ ತೋರಿಸ್ತೀನಿ ಈ ರೀತಿ ನಿಮಗೊಂದು ಎಂಟರ್ಪ್ರೈಸ್ ಓಪನ್ ಆಗುತ್ತೆ ಇಲ್ಲಿ ನೀವು ಏನು ಮಾಡ್ಬೇಕಾದ್ರೆ ಜಸ್ಟ್ ಏನು ಇಲ್ಲ ನೋಡ್ಬೋದು ಕ್ರೋಮ್ ಡಿವೈಸ್ ಲಾಗ್ ಅಂತ ಇರುತ್ತೆ ನೋಡಿ ಲಾಗ್ ಕ್ರೋಮ್ ಡಿವೈಸ್ ಲಾಗ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ಲಿ ನೋಡ್ಬೋದು ಇಲ್ಲಿರುತ್ತೆ ನೋಡಿ ಕ್ರೋಮ್ ಡಿವೈಸ್ ಲಾಗ್ ಇತ್ರ ಮೇಲೆ ಕ್ಲಿಕ್ ಮಾಡಿ ಇತ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನು ಈಗ ನೋಡ್ಬೋದು ಇಲ್ಲಿ ಮೊದಲನೇದಾಗಿ ನೋಡ್ಕೊಳ್ಳಿ ಇಲ್ಲಿ ನಿಮಗೆ ಪವರ್ ಅಂತ ಕಾಣ್ತಾ ಇಲ್ಲ ನೋಡಿ ಇಲ್ಲಿ ಬಾಕ್ಸ್ ಇದೆ ಇದು ರೈಟ್ ಆಗಿರುತ್ತೆ ನಿಮ್ಮೊಂದು ಮೊಬೈಲಲ್ಲಿ ರೈಟ್ ಇದೆ ಇದನ್ನು ಆಫ್ ಮಾಡ್ಕೋತೆ ಈ ಆಫ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಹೇಳ್ಬೇಕ್ರೆ ನಿಮ್ಮೊಂದು ಮೊಬೈಲಲ್ಲಿ ಬ್ಯಾಟ್ರಿ ಸೇವ್ ಆಗುತ್ತೆ ಸೇವ್ ಆಗಂದ್ರೆ ನಿಮ್ಮೊಂದು ಬ್ಯಾಟ್ರಿ ಪಿಕಪ್ ಜಾಸ್ತಿ ಬರೋ ತುಂಬ ಬರುತ್ತೆ ಅದಕ್ಕೋಸ್ಕರ ಈ ಸೆಟ್ಟಿಂಗನ್ನು ನೀವು ಆನ್ ಮಾಡ್ಕೋಬೋಗುತ್ತೆ ಕ್ರೋಮ್ ಎಲ್ಲ ಯಾರೆಲ್ಲ ಯೂಸ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ತುಂಬ ಯೂಸ್ಫುಲ್ ಯಾಕಂದ್ರೆ ಕ್ರೋಮ್ನಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ ಅದು ಕೂಡ ಯೂಸ್ಫುಲ್ ಆಗುತ್ತೆ ಇದು ಮೊದಲನೇ
ಸೆಟ್ಟಿಂಗ್ಸ್ ಬಂದ್ಬಿಟ್ಟು ಏನಪ್ಪ ಅಂದ್ರೆ ಹೇಳ್ಬೇಕ್ರೆ ನಿಮ್ಮ ಒಂದು ಸೇಫ್ಟಿ ಅಂದರೆ ನಿಮ್ಮ ಒಂದು ಬ್ರೌಸರ್ ಸೇಫ್ಟಿ ಸೇಫ್ಟಿ ಅಂದರೆ ಹೇಳ್ಬೇಕ್ರೆ ಈಗ ನೀವು ಏನೋ ಒಂದು ನಿಮ್ಮ ಒಂದು ಬ್ಯಾಂಕ್ ಟ್ರಾನ್ಸ್ಫರ್ಮೇಷನ್ ಮಾಡ್ತಾ ಇರ್ತೀರ ಏನೋ ಮಾಡ್ತಾ ಇರ ನಿಮ್ಮ ಒಂದು ಅಕೌಂಟಲ್ಲಿ ನಿಮ್ಮ ಒಂದು ಬ್ಯಾಂಕಿಂಗ್ ಮಾಡ್ತಾ ಇದ್ರೆ ನೀವು ಏನೋ ನೆಟ್ವರ್ಕ್ ಆನ್ಲೈನಲ್ಲಿ ನೀವು ಮನಿ ಟ್ರಾನ್ಸ್ಫರ್ಮೇಷನ್ ಮಾಡ್ತಾ ಇದ್ದೀರ ಕ್ರೋಮ್ನಿಂದ ಅದಾವಾಗ ಏನಾಗುತ್ತೆ ಅವಾಗ ನಿಮಗೆ ಸೇಫ್ಟಿ ಇರಲ್ಲ ಅವಾಗ ನೀವು ಈ ಸೇಫ್ಟಿ ಅಂದರೆ ಇರಬೇಕಂದ್ರೆ ನೀವು ಅದರಿಂದ ಏನಾಗುತ್ತೆ ಯಾಕೋ ಜಾಸ್ತಿ ಸಾಂತತೆ ಚಾನ್ಸ್ ಅಂದರೆ ತುಂಬ ಇರುತ್ತೆ ಅದಕ್ಕೋಸ್ಕರ ನಾನು ನಿಮಗೆ ಅದನ್ನ ಸೇಫ್ಟಿಯಾಗಿ ಯಾವ ರೀತಿ ಮಾಡ್ಕೋದು ಏನೋ ಆಗಬಾರ್ದು ಆ ರೀತಿ ಮಾಡ್ಬೇಕಾದ್ರೆ ಜಸ್ಟ್ ಏನಲ್ಲ ನಿಮ್ಮದು ಕ್ರೋಮ್ ಓಪನ್ ಮಾಡ್ಕೊಂಡು ನೀವು ಸೆಕೆಂಡ್ ಟ್ರಿಕ್ಸ್ ಬಂದ್ಬಿಟ್ಟು ಏನೋ ಜಸ್ಟ್ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಆನಂತರ ಸೆಟ್ಟಿಂಗ್ಸ್ ಅಂತ ಕಾಣುತ್ತೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಆನಂತರ ನೋಡಿ ಇಲ್ಲಿ ಸೇಫ್ ತೆಲಗಡೆ ಬಂದ್ಬಿಟ್ಟು ಸೇಫ್ಟಿ ಚೆಕ್ ಅಂತ ಇದೆ ಇಲ್ಲಿ ಸೇಫ್ಟಿ ಚೆಕ್ ಇತ್ರ ಮೇಲೆ ಕ್ಲಿಕ್ ಮಾಡಿ ಇತ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೇಕು ನೀವು ಇಲ್ಲಿ ನಿಮ್ಮೊಂದು ಸೇಫ್ಟಿ ಚೆಕ್ಕಿಂಗ್ ಮಾಡ್ಕೊಂಡು ನಾನು ನೋಡಿ ಚೆಕ್ಕಿಂಗ್ ನೀವು ಅಂತ ಇಲ್ಲಿ ನೋಡ್ಬೋದು ನಾನು ಸೇಫ್ಟಿ ಮಾಡಿದ್ದೀನಿ ಅಪ್ಡೇಟ್ ಕೂಡ ಮಾಡಿದ್ದೀನಿ ಇಲ್ಲಿ ಸೇಫ್ಟಿ ಬ್ರೌಸರಿಂಗ್ ಮಾಡಿದೆ ನೋಡಿ ಸೇಫ್ಟಿ ಪಾಸ್ವರ್ಡ್ ಈ ಪಾಸ್ವರ್ಡ್ ಜನರೇಟ್ ಮಾಡ್ಬೋದು ಈ ಪಾಸ್ವರ್ಡ್ ನೀವು ಯಾರೆಲ್ಲ ಮಾಡಿಲ್ಲ ಇದ್ರ ಮೂಲಕ ಕ್ಲಿಕ್ ಮಾಡಿ ಈ ಪಾಸ್ವರ್ಡ್ನ ನೀವು ಪಾಸ್ವರ್ಡ್ ಜನರೇಟ್ ಮಾಡ್ಕೋತ ಇದರಿಂದ ಏನಾಗುತ್ತೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನೀವು ಏನೋ ಆನ್ಲೈನಲ್ಲಿ ನಿಮ್ಮ ಒಂದು ಪೇಮೆಂಟ್ ಟ್ರಾನ್ಸ್ಫರ್ಮೇಷನ್ ಮಾಡ್ತಾ ಇರ್ತಾರ ನೀವು ಬ್ರೌಸರಲ್ಲಿ ಏನೋ ಮಾಡ್ತಾ ಅದಕ್ಕೋಸ್ಕರ ನಿಮ್ಮ ಒಂದು ಸೇಫ್ಟಿಗೋಸ್ಕರ ಇದನ್ನು ಈ ಸೆಟ್ಟಿಂಗ್ ಕೂಡ ನೀವು ಆನ್ ಮಾಡ್ಕೋಬೇಕಾಗುತ್ತೆ ನೀವು ಆನ್ ಮಾಡ್ಕೊಳ್ಳಿ ನೀವು ಆನ್ ಮಾಡಿಲ್ಲ ಅಂದ್ರೆ ಆನ್ ಮಾಡ್ಕೊಳ್ಳಿ ನಾನು ಕೂಡ ಮಾಡ್ಕೋತೇನೆ ಪಾಸ್ವರ್ಡ್ ಜನರೇಟ್ ಹಿಂದಿಗೆ ನಾನು ಈ ವಿಡಿಯೋ ಮಾಡಿದ ನಂತರ ಅದನ್ನು ಮಾಡ್ಕೋತೀನಿ ಇದು ಎರಡನೇ ಸೆಟ್ಟಿಂಗ್ಸು ಇನ್ನು ಬಂದ್ಬಿಟ್ಟು ಇನ್ನು ಥರ್ಡ್ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ನಾನು ನಿಮಗೆ ಹತ್ತಿರ ಮೊದಲು ಏನೋ ಜಸ್ಟ್ ಥರ್ಡ್ ಸೆಟ್ಟಿಂಗ್ ಏನಪ್ಪ ಅಂದರೆ ಹೇಳ್ಬೇಕ್ರೆ ನಿಮ್ಮ ಒಂದು ಡಾಟಾ ಸೇವಿಂಗ್ ಅಂದರೆ ಹೇಳ್ಬೇಕು ಈಗ ನೀವು ಕ್ರೋಮ್ ಬಜಾರಲ್ಲಿ ನೀವು ಏನೋ ಯೂಟ್ಯೂಬ್ ಯೂಸ್ ಮಾಡ್ತಾ ಇರ್ತಾರೆ ಏನೋ ಒಂದು ವೆಬ್ಸೈಟು ಮತ್ತು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ನೋಡೋದು ಕ್ರೋಮ್ನಲ್ಲಿ ಏನೋ ಮಾಡೋದು ನೀವು ಮಾಡ್ತಾ ಇರ್ತಾರೆ ಆವಾಗ ನೀವು ಏನು ಮಾಡ್ಬೇಕು ಅದರಿಂದ ಏನಾಗುತ್ತೆ ನಿಮ್ಮೊಂದು ನಿಮ್ಮೊಂದು ಸ್ಪೀಡ್ ನೆಟ್ವರ್ಕ್ ಇರುತ್ತೆ ಆದರೆ ಬಟ್ ನಿಮ್ಮೊಂದು ಡೇಟಾವನ್ನು ಜಾಸ್ತಿ ಖರ್ಚಾಗುತ್ತೆ ಜಾಸ್ತಿ ಹೋಗ್ತಾ ಇರ್ತದೆ ಯಾಕಂದರೆ ನೀವು ಏನು ಯೂಸ್ ಮಾಡಲಿಲ್ಲ ಅಂದ್ರೂ ನಿಮ್ಮದು 50% 90% ಯೂಸ್ ಆಗ್ತಿದೆ ಅಂತ ನಿಮಗೆ ಮೆಸೇಜ್ ಬರುತ್ತೆ 100% ಬರುತ್ತೆ ಅದಕ್ಕೋಸ್ಕರ ನಾನು ನಿಮಗೆ ನಿಮ್ಮ ಒಂದು ಮೊಬೈಲ್ ಡೇಟಾವನ್ನು ನೀವು ಯಾವ ರೀತಿ ಸೇವ್ ಮಾಡ್ಕೋದು ಅಂತ ನಿಮಗೆ ತೋರಿಸ್ತೀನಿ ಕ್ರೋಮ್ನಲ್ಲಿ ನೀವು ವೀಡಿಯೋ ಮಾಡ್ತಾ ಇರ್ತಾರೆ ನೋಡ್ತಾ ಇರ್ತಾರೆ ವೀಡಿಯೋ ಹಲವಾರು ಇನ್ನು ವೆಬ್ಸೈಟ್ ಸರ್ಚ್ ಮಾಡೋದು ಮಾಡ್ತಾ ಇದ್ದಾರೆ ಅವಾಗ ನೀವು ಏನು ಮಾಡ್ಕೊಂಡ್ರೆ ಜಸ್ಟ್ ಅದು ಮೂರನೇ ಸೆಟ್ಟಿಂಗ್ ಇಂಪಾರ್ಟೆಂಟ್ ನಿಮ್ಮೊಂದು ಡೇಟಾ ಯಾವ ರೀತಿ ಸೇವ್ ಮಾಡೋದು ಜಸ್ಟ್ ಅವನು 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಆನಂತರ ನೀವು ನಿಮ್ಮೊಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ತೆಲಗಡೆ ನೀವು ನೋಡ್ಬೋದು ನಾನು ನಿಮಗೆ ತೋರಿಸ್ತೀನಿ ನೋಡ್ಬೋದು ಈ ಸೆಟ್ಟಿಂಗ್ಸ್ ಇರುತ್ತೆ ಪ್ರತಿಯೊಂದು ಲೈಟ್ ಮೋಡ್ ಅಂತ ಇರುತ್ತೆ ಇತ್ರ ಮೇಲೆ ಕ್ಲಿಕ್ ಮಾಡಿ ಇತ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಸೆಟ್ಟಿಂಗ್ಸ್ ಆಫ್ ಆಗಿರುತ್ತೆ ನಿಮ್ಮೊಂದು ಮೊಬೈಲಲ್ಲಿ ಪ್ರತಿಯೊಬ್ಬರು ಇರ್ತಾನೆ ಇದನ್ನು ಆನ್ ಮಾಡ್ಕೋತೀವಿ ಇದನ್ನ ಆನ್ ಮಾಡಿದ್ರೆ ನಮಗೆ ಸೇವ್ ಆಗುತ್ತೆ ಇಲ್ಲಿ ನೋಡ್ಬೋದು ನನಗೆ ಎಷ್ಟು ಸೇವ್ ಇದೆ 83 MB ಮೇಲ್ಗಡೆ ಸೇವ್ ಇದೆ ನನ್ನ ಡಾಟಾ ನೋಡ್ಬೋದು ನಿಮಗೆ ತೋರಿಸ್ತಾ ಇದೆ ನೋಡಿ ವೆಬ್ಸೈಟಿನ ಯಾವ್ಯಾವ ಸ್ಟಾರ್ಟ್ ಮಾಡಿದ್ದೀನಿ ವೆಬ್ಸೈಟ್ ಯಾವ ವೆಬ್ಸೈಟ್ ಯೂಸ್ ಮಾಡಿದ್ದೀನಿ ಎಲ್ಲ ನೀವು ಕೂಡ ತೋರಿಸ್ತೆ ಇದರಿಂದ ಆಗುತ್ತೆ ನಿಮ್ಮೊಂದು ಡೇಟಾ ಕೂಡ ಸೇವ್ ಆಗುತ್ತೆ ಜಾಸ್ತಿ ಸೇವ್ ಆಗುತ್ತೆ ಇದು ಇಂಪಾರ್ಟೆಂಟ್ ಇದು ಕೂಡ ನಿಮ್ಮೊಂದು ಮೂರನೇ ಸೆಟ್ಟಿಂಗ್ಸ್ ಇದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಇದು ಮೂರನೇದು ತುಂಬ ಯೂಸ್ಫುಲ್ ಆಗುತ್ತೆ ಪ್ರತಿಯೊಬ್ಬರು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಇನ್ನು ಕೊನೆಯ ಬಂದ್ಬಿಟ್ಟು 4ನೇ ಸೆಟ್ಟಿಂಗ್ಸ್ ಪ್ರತಿಯೊಬ್ಬರು ಕೂಡ ಏನೂ ಜಸ್ಟ್ 4ನೇ ಸೆಟ್ಟಿಂಗ್ ಬಂದ್ಬಿಟ್ಟು ಏನಪ್ಪ 4ನೇ ಸೆಟ್ಟಿಂಗ್ ಅಂದರೆ ಹೇಳ್ಬೇಕ್ರೆ ನಿಮ್ಮ ಒಂದು ಮೊಬೈಲಲ್ಲಿ ನೀವು ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಆನ್ ಮಾಡ್ಕೋ ಆ ಸೆಟ್ಟಿಂಗ್ ಆನ್ ಮಾಡಿದರೆ ನಿಮ್ಮೊಂದು ಮೊಬೈಲ್ ಸೇಫ್ಟಿ ಆಗಿರುತ್ತೆ ಪ್ರತಿಯೊಂದು ಮೊಬೈಲಲ್ಲಿ ಕ್ರೋಮ್ ಬ್ರೌಸರು ನಿಮ್ಮೊಂದು ಮೊಬೈಲ್ ಎಲ್ಲ ಸೇಫ್ಟಿ ಆಗಿರುತ್ತೆ ಅದು ಏನೋ ಅದು ಒಂದು ಸೆಟ್ಟಿಂಗ್ ಅಂದರೆ ಹೇಳ್ಬೇಕು ನಾನು ನಿಮ್ಗೆ ತೋರಿಸ್ತೀನಿ ಇನ್ನೂ ಜಸ್ಟ್ ನಿಮ್ಮ ಕ್ರೋಮ್ ಬ್ರೌಸರ್ ಓಪನ್ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಆನಂತರ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇದೆ ನೋಡಿ ಇಂಪಾರ್ಟೆಂಟ್ ಸೆಟ್ಟಿಂಗ್ ಏನಪ್ಪ ಅಂದ್ರೆ ಹೇಳ್ಬೇಕಂದ್ರೆ ಇಲ್ಲಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ 10 ಮೇಲೆ ಕ್ಲಿಕ್ ಮಾಡಿ 10 ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ನಿಮಗೆ ಹಲವಾರು ಸ್ವಿಚ್ ಆಪ್ಷನ್ಗಳು ಬರುತ್ತೆ ಅದರ ನಂತರ ಇಲ್ಲಿ ನೋಡಿ USC ಸೀಕ್ರೆಟ್ DNC ಅಂತ ಇರುತ್ತೆ ಇದೇನು DNC ಅಂದರೆ ಏನಂದರೆ ಹೇಳ್ಬೇಕಾರೆ ನಿಮ್ಮ ಒಂದು ಮೊಬೈಲ್ ಲೊಕೇಶನ್ ಅಂದರೆ ನಿಮ್ಮೊಂದು ಗೂಗಲ್ ಕನೆಕ್ಟ್ ಆಗಿರ್ತದೆ ಅಂದರೆ ನಿಮ್ಮೊಂದು ಗೂಗಲಲ್ಲಿ ಯಾವ ಒಂದು ಲೊಕೇಶನ್ ಇದೆ ಯಾವ ಒಂದು ಲೊಕೇಶನ್ ಆಗಿರ್ಬೋದು ಹೇಳ್ಬೇಕಾರೆ ಇದರಿಂದ ಏನಾಗುತ್ತೆ ಅಂದರೆ ಹೇಳ್ಬೇಕಾರೆ ನೀವು ಏನೋ ನಿಮ್ಮೊಂದು ಗೂಗಲ್ನಿಂದ ಏನೋ ಮಾಡ್ತಾ ಇದ್ರೆ ನಿಮ್ಮ ಕ್ರೋಮ್ ಬಜಾರ್ ಯಾವುದೋ ಒಂದು ನೆಟ್ವರ್ಕ್ ಮತ್ತು ನಿಮ್ಮ ಪೇಮೆಂಟು ಅದು ಇದು ನೋಡ್ತಾ ಚೆಕ್ ಮಾಡ್ತಾ ಇದ್ದಾರೆ ಅದು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇದರಿಂದ ಏನಾಗುತ್ತೆ ನಿಮ್ಮೊಂದು ಸೆಕ್ಯೂರಿಟಿ ಆಗಿರ್ಬೇಕು ನಿಮ್ಮೊಂದು ಗೂಗಲ್ ಸೆಕ್ಯೂರಿಟಿ ಆಗಿರ್ಬೇಕಂದ್ರೆ ಜಸ್ಟ್ ಏನಲ್ಲ ಈ ಸೆಟ್ಟಿಂಗ್ಸ್ US ಅಂತ ಇದೆಲ್ಲ ಇದನ್ನು ಈ DNS ಅಂತ ಈ ಸೆಟ್ಟಿಂಗ್ ಇದೆ ಈ ಸೆಟ್ಟಿಂಗನ್ನು ಆಫ್ ಆಗಿರುತ್ತೆ ನಿಮ್ಮ ಹತ್ರ ಇದು ಆನ್ ಮಾಡ್ಕೋ ಇದನ್ನ ಆನ್ ಮಾಡ್ಕೊಂಡು ನಿಮ್ಮೊಂದು ಸೇಫ್ಟಿ ಆಗಿರುತ್ತೆ ನಿಮ್ಮೊಂದು ಕ್ರೋಮ್ ಬಜಾರ್ ನಿಮ್ಮೊಂದು ಹಿಡಿತದಲ್ಲಿರುತ್ತೆ ನಿಮಗೆ ಇದರಿಂದ ಏನಾಗಲ್ಲ ನಿಮ್ಮೊಂದು ಮೊಬೈಲ್ ಕೂಡ ಯಾಕಾಗಲ್ಲ ನಿಮ್ಮೊಂದು ಕ್ರೋಮ್ ಬಜಾರ್ ಕೂಡ ಯಾಕಲ್ಲ ನಿಮ್ಮೊಂದು ಅಮೌಂಟನ್ನು ಈಸಿಯಾಗಿ ನೀವು ಸೇಫ್ಟಿಯಾಗಿ ನಿಮ್ಮ ಟ್ರಾನ್ಸ್ಫರ್ಮೇಷನ್ ಮಾಡ್ಕೋಬೋದು ನೀವು ಏನೂ ಆಗಲ್ಲ ಅದಕ್ಕೋಸ್ಕರ ನಾನು ನಿಮಗೆ ಈ 4 ಇಂಪಾರ್ಟೆಂಟ್ ಕ್ರೋಮ್ ಬಜಾರ್ ಸೆಟ್ಟಿಂಗ್ಸನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾರು ಕೂಡ ಈ ಇದರ ಬಗ್ಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿಲ್ಲ ಇನ್ನೂರಿಗೆ ಯಾರು ಮಾಡಿಲ್ಲ ನಾನು ನಿಮಗೋಸ್ಕರ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಕ್ಲಿಯರಿಗೆ ಅಂತ ಇವತ್ತನ್ನು ಮುಗಿಸ್ತಾರೆ ಇವತ್ತನ್ನು ಮುಗಿಸಿದ ಮುಂಚೆ ಪ್ರತಿಯೊಬ್ಬ ಇರ್ತೀನಿ ಪ್ರತಿಯೊಬ್ಬ ಮೊಬೈಲಲ್ಲಿ ಕ್ರೋಮ್ ಬಜಾರ್ ಅವರೆಲ್ಲ ಈ ವಿಡಿಯೋನ ತಪ್ಪದೇ ನೋಡ್ಬೇಕು ತಪ್ಪದೇ ಈ ಸೆಟ್ಟಿಂಗ್ಸನ್ನು ಆನ್ ಮಾಡ್ಕೊಳ್ಳಿ ಇದರಿಂದ ನಿಮ್ಮೊಂದು ಕ್ರೋಮ್ ಬಜಾರ್ ಸೇಫ್ಟಿ ಆಗಿರುತ್ತೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಇವತ್ತೊಂದು ಮುಗಿಸ್ತೀನಿ ಇವತ್ತೊಂದು ಮುಗಿಸಿದ ಮುಂಚೆ ಪ್ರತಿಯೊಬ್ಬ ಇರ್ತೀನಿ ಇನ್ನೂ ನಾನು ಒಂದು ಚಾನಲ್ ಯಾರು ಮಾಡ್ತಾರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತು ಮುಗಿಸ್ತೀನಿ ಎಲ್ಲ ಕನ್ನಡ ಟೆಕ್ ಸಬ್ಸ್ಕ್ರೈಬರ್ಸ್ ಆಗುತ್ತೆ ಜೈ ಹಿಂದ್ ಒಂದೇ ಮಾತ್ರ ಮತ್ತೆ ನಮಗೆ ಸಿಗ್ತೀನಿ ಎಲ್ಲರಿಗೆ ಬಾ